ವೀಕೆಂಡ್ ಬಂತ ಎಲ್ಲಾರು ಮನೆಯೊಳಗೆ ಕುಂತ ಏನ್ ಮಾಡ ಅಂತೀರಿ? ಎಲ್ಲರ ಕ್ಯಾಂಪಿಂಗ್ ಮಾಡ್ಬೇಕಂತ ಅಂತೈತಿ. ನೋ ವರೀಸ್. ಹಾಯ್ ಹೆಲೋ ನಮಸ್ಕಾರ ಹುಬ್ಬಳ್ಳಿ, ವೆಲ್ಕಮ್ ಟು ವಿಲೋ ವುಡ್ಸ್. ಹುಬ್ಳಿಯಿಂದ ಜಸ್ಟ್ 65 ಕಿಲೋಮೀಟರ್ಸ್ ದೂರ UK ನೇಚರ್ ಸ್ಟೇ ಯಲ್ಲಾಪುರ್ ಒಳಗೆ ಐತಿ. ದಿಸ್ ಈಸ್ ಕಂಪ್ಲೀಟ್ಲಿ ಅ ನೇಚರ್ ಬೇಸ್ಡ್ ಅಡ್ವೆಂಚರಸ್ ಕ್ಯಾಂಪ್ where students, family, office staffs, etc. can enjoy nature adventurously. ಇಲ್ಲಿ 14+ adventurous activities ಅದಾವ ಲೈಕ್ zip line, sky cycling, zigzag balance, tire walk, etc. ಅಂಡ್ ಔಟ್ಡೋರ್ ಗೇಮ್ಸ್ ಲೈಕ್ ವಾಲಿಬಾಲ್ ಅಂಡ್ ಕ್ರಿಕೆಟ್. ಮತ್ತೆ ಇವ್ರ ಕಡೆ ಸ್ವಿಮ್ಮಿಂಗ್ ಪೂಲ್ ಮತ್ತೆ ರೈನ್ ಡ್ಯಾನ್ಸ್ ನು ಐತಿ. ಅದಷ್ಟೇ ಅಲ್ಲ, ನೇಚರ್ ವಾಕ್ ಐತಿ, ವಾಟರ್ ವಾಕ್ನು ಐತಿ. ಇನ್ ಈವ್ನಿಂಗ್ ದೇ ಹ್ಯಾವ್ ಅ ಫೈರ್ ಕ್ಯಾಂಪ್ ಅಂಡ್ ಕಲ್ಚರಲ್ ಆಕ್ಟಿವಿಟೀಸ್. ಊಟದ್ನಾಗ ನಿಮ್ಗೆ ವೆಜ್ ಮತ್ತು ನಾನ್ ವೆಜ್ ಎರಡು ಸಿಗ್ತೈತಿ. ಮತ್ತೆ ರೂಮ್ಸ್ ಅಂದ್ರೂ ಭಾಳ ಕಂಫರ್ಟೇಬಲ್ ಅದಾವ. So what are you waiting for? Pack your bags now. For more, call the above number or visit the website. Till then, take care. Tata. Bye-bye. Take care.